वेलकम बैक कर्नाटक प्रदेश वार आर विंगड़ने हले मैसूर भाग यह बारिया चुनाव केंद्रीकृत अदे कारण एर राष्ट्रीय पक्ष प्रबल पैपोटिया आ रीजन रीति एक्सपेरिमेंट रीतिया क्षेत्र प्रयत्न इले कड़े चुनाव गमनक्रे पैटर्न पक्ष भद्रकोटे अंत कर्सको हले मैसूर प्रांत बट बारी कूड़ा अंतदे फलितांशव निरीक्षे साध्यना अल्दुस एक्सपेरिमेंट ग्रउंड चेंज साध्यते अंत डीपी सर इलेम परिणाम बीरबहुदा अंत मोदी ओवरऑल बीजेपी हले मैसूर टारगेट आगे इन मुस्लिम मतदान संख्य मत मनी फैक्टर प्रदेश परिणाम बीरता अंत हले मैसूर अंग्लूर सिटी हले मैसूर इपत् क्षेत्र तेद्रे अरवे क्षेत्र बरते बेरे डिस्ट्रिक्ट हले मैसूर हले मैसूर यार लो बूर अधिकार साध्य हले मैसूर कन्विंग निम्हे नूरा हदिमूर सीट बरत इतने साध्य बीजेपी इन तनक प्रॉब्लम आगे हले मैसूर क्षेत्र याकंद्रे ट्रायंगुलर कंटेस्टली बीजेपी भाड़ हिंदर यह कांग्रेस मत जे डी एस के डायरेक्ट फैट इोदी ट्रयांगुलर फैट आगो मैसूर सिटी सतम क्षेत्र बेरे आगे डायरेक्ट फैट कांग्रेस बीजेपी आगते सारी कांग्रेस जे डी एस फैट आगते भाग जाति नो वक्लीगर अति हेच्ची संख्यल विषय अबर्व हले मैसूर लिंगायत अति दुड संख्यल लिंगायत बेल यारू मतलब हले मैसूर यदे जिले नो तुमकूर जिले में लिंगायत आर्थिक प्राबल्य है राजकीय प्राबल्य है ग्रामांतर रामनगर मंड्य हासन चामराजनगर मैसूर यह जिले में लिंगायत संख्य तुम दुडदा मंड्य जिले में लक्ष जाति लिंगायत राजकीय प्राबल्य उत्तर कर्नाटक लिंगायत तुमकूर जिले लिंगायत मध्य कर्नाटक लिंगायत जमीनदार आर्थिकवा बलाढ़ इले जमीनदार लिंगायत संख्य कड़े जमीनदार यार वक्ली जमीनदार आम कुरुबर भाला दुड संख्यल उत्तर कर्नाटक कुरुबर भाला भागदू कुरुबर संख्य साकु दुड प्रमाण कर्नाटक लिंगायत कुरुबर प्यान कर्नाटक क्याटर और इंदेर जिले दक्षिण कन्ड मत उड़पी एर जिले लिंगायत मत कुरुबर इंदर याद जिले अथवा तालूक तोर्स नहीं कड़ा भाग मुस्लिम संख्य साकु भागली अर्बनइज्ड इडी द वन ऑफ द मोस्ट प्रॉस्परस रीजन्स इन इंडिया आल्सो हले मैसूर भाग यह भाग अति हेच्चु दुड्डु चुनावणे खर्चागोदु इल्लेने बेंगळूर ग्रामांतरदल्लि ओब्बोब्ब अभ्यर्थि 100-150 कोटियन्न खर्चु माड्तारे नावे केळिदीवि माडिद्दन्नु नोडिदीवि हले मैसूरिनल्लि निमगे जाति बेकु अदर जोते उपजाति बेकु अति हेच्चु दुड्डु बेकु चुनावणेगळन्न निंतु गेल्लिक्के मत इले ओटर्गळु याव संदर्भदल्लि यारिगे ओट हाक्तारे यारिगे हाकल्ल अंत माडकागल्ल इवरु कूड मोस्ट अनप्रिडिक्टबल ओटर्स यह भाग राजकीय तुम कष्ट अंत इन राजणी हेतर मत कांग्रेस पक्ष इन दुड नायक इंदेवर सिद्धरामय्य डे शिवकुमार एच डी कुमारस्वामी इंदेवर देवेगौड़ इे भाग यद्यूरपन हले मैसूर भागदर आदि भाग चुनाव यार जास्ती सीट गेल्तर मुंदे अधिकार बरली अनुकूल आगते इलेदेर बंगलूर नूरा सीट बर हले मैसूर किचडी वोटिंग हंग असेंगे आगे पक् मिक्स्ड बैग सिद्धांत पटेल मिक्स्ड बैग इलीवर्गू डीपी सर हेदे हणाहणी अंत नड़ीतीत यार यारो जे डी एस मत कांग्रेस बारी बीजेपी अब सीट शेर आगे परिणाम सत्तो इवो गोट शेर आग साते वोट शेर हेच्चिट्रे बीजेपी यार मतलब कितकोतर यार मतलब कितकोतर अब निर्धार माता यार अति हेच्चु सीट गेल्तर प्लीज अफकोर्स याक्रे हले मैसूर भाग क्याशु क्याशु मत कैपासिटी मेले चुनाव नड़ती फैक्टर इवू नड़ीपी सर लिंगायत लिंगायत बहुसंख्या तुम्बा जिले मंड्य लक्ष लक्ष लिंगायत बेंगलूर ग्रामांतर रामनगर हर लक्ष सर रामनगर तुमकूर आदरे एजुकेटेड निम्हे हले मैसूर भाग मतदार विमर्शन साउथ इंडियंस विचार बंद कूड़ा हले मैसूर भाग फस्ट दनियतो निम्गे होराटू इंदी होराट नो उत्तर कर्नाटक होराट मुंदे नायकत्व को हले मैसूर भागद अली मोस्ट एजुकेटेड पीपल मत भारतीय जनता पक्ष याके हले मैसूर भाग एंट्री आयतंतरेंगे निम्हे कित्तूर कर्नाटक मुंबई कर्नाटक मध्य कर्नाटक बारी मोदल तर अरे 2018 चुनाव तर अली लिंगायत यद्यूरप फैक्ट्री अली बीजेपी कई हिड़ा हले मैसूर भाग मिक्स इले वक्लीगर निर्णय
ಹಾಕಿದ್ರು ಕೂಡ ಲಿಂಗಾಯತರು ಇದ್ದಾರೆ, ಕುರುಬರು ಇದ್ದಾರೆ, ಮುಸ್ಲಿಮ್ಸ್ ಇದ್ದಾರೆ, ಮತ್ತೆ ಎಸ್ ಸಿಗಳು ತುಂಬಾ ಇದೆ. ಇಲ್ಲಿ ಎಸ್ ಸಿ ಕಾನ್ಸ್ಟಿಟ್ಯೂನ್ಸಿಗಳು ಕೂಡ ಈ ಹಳೆ ಮೈಸೂರು ಭಾಗದಲ್ಲಿ ಇರ್ತಕ್ಕಂಥದ್ದು. ಮತ್ತೆ ಬಿಜೆಪಿ ಪ್ರತಿ ಬಾರಿ ಚಿಕ್ಕ ಓಬಿಸಿ ಜಾತಿ ತುಂಬಾ ಇದೆ, ಮೈಕ್ರೋ ಕಮ್ಯುನಿಟೀಸ್ ಇಲ್ಲಿ ಇರ್ತಕ್ಕಂಥದ್ದು. ನಿಮಗೆ ಕೆಂಪೇಗೌಡ ಪ್ರತಿಮೆ ಮಾಡಿದ್ರು, ಕೆಂಪೇಗೌಡ ಪ್ರತಿಮೆ ಮಾಡಿದ್ರು ಜೊತೆಗೆ ಭಾವನಾತ್ಮಕವಾಗಿ ಇಲ್ಲಿ ಹಿಡಿದಿಡುವಂತ ಪ್ರಯತ್ನವನ್ನು ಮಾಡಿದ್ರು. ಯಾಕಂತ ಹೇಳಿದ್ರೆ ನಿಮ್ಗೆ ಹಳೆ ಮೈಸೂರು ಭಾಗದಲ್ಲಿ ಶೇಕಡಾ 30%ರಷ್ಟು ಯೂತ್ ಸೋಟ್ಸ್ ಇರ್ತಕ್ಕಂಥದ್ದು. ಈ ಯೂತ್ಸ್ ಯಾರ ಪರವಾಗಿ ನಿಲ್ತಾರೆ ಅವರಿಗೆ ಅನುಕೂಲ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ನಿಮಗೆ ನಿಮ್ಗೆ ಮೈಸೂರು ಕೊಡಗು ಲೋಕಸಭೆಯನ್ನು ತೆಗೆದುಕೊಳ್ಬೋದು. ಅಲ್ಲಿ ನಿಮಗೆ ಪ್ರತಾಪ್ ಸಿಂಗ್ ಅವರು ಮತ ಹಾಕಿದ್ರು, ಚಾಮರಾಜನಗರ ನೀವು ತಗೋಬಹುದು, ಶ್ರೀನಿವಾಸ್ ಪ್ರಸಾದ್ ನಿಂತರು, ಧ್ರುವನಾರಾಯಣ ಕೂಡ ನಿಂತಿದ್ರು. ಧ್ರುವನಾರಾಯಣ ಎರಡು ಬಾರಿ ಗೆದ್ದ ಕಾರಣಕ್ಕೆ ಅವರು ಎಜುಕೇಟೆಡ್, ಸ್ವಲ್ಪ ಡಿಸೆಂಟ್ ಮ್ಯಾನ್, ಜೆಂಟಲ್ಮ್ಯಾನ್ ಅನ್ನೋ ಕಾರಣಕ್ಕೆ ಅದೇ ಅವ್ರಿಗೆ ಅರ್ಧ ಪ್ಲಸ್ ಪಾಯಿಂಟ್ ಆಗಿತ್ತು. ನೀವು ಹಳೆ ಮೈಸೂರು ಭಾಗದಲ್ಲಿ ಇರ್ತಕ್ಕಂಥ ನೀವು ಎಂಎಲ್ಎಗಳು ಯಾರು ಆಯ್ಕೆ ಆಗಿ ಬರಲಿ, ಒಂದೋ ಶ್ರೀಮಂತ ಆಗಿರ್ತಾರೆ ಇಲ್ಲ ಒಳ್ಳೆ ಎಜುಕೇಟೆಡ್ ಆಗಿರ್ತಾರೆ. ಹಾಗಾಗಿ ಹಳೆ ಮೈಸೂರು ಭಾಗದ ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ. ಬಿಜೆಪಿ ಈಗ ಎಂಟ್ರಿ ಆಗಿದೆ. ನೀವು ಮಂಡ್ಯದಲ್ಲಿ ಕೆಆರ್ಪೇಟೆಯಲ್ಲಿ ಬೈ ಎಲೆಕ್ಷನ್ಲಿ ಬಿಜೆಪಿ ಬರೋದೇ ಇಲ್ಲ ಅಂತಿದ್ರು. ಅಲ್ಲಿ ಬಿಜೆಪಿ ಬರೋಕ್ಕೆ ಒಂದು ಕಾರಣ ಇತ್ತು, ಅಲ್ಲಿ ಲಿಂಗಾಯತರು ಮೇಜರ್ ಇದ್ದಾರೆ. ನೀವು ಯಾವ ರೀತಿ ಒಕ್ಕಲಿಗರಿದ್ದಾರೆ ಅಲ್ಲಿ ಲಿಂಗಾಯತರು ಕೂಡ ಇರ್ತಕ್ಕಂಥವ್ರು. ಮತ್ತು ಇಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಹಳೆ ಮೈಸೂರು ಭಾಗದಲ್ಲಿ ಇರ್ತಕ್ಕಂಥ ಪ್ರಬುದ್ಧರನ್ನ ಮತ್ತು ಇಲ್ಲಿರ್ತಕ್ಕಂಥ ವೋಟರ್ಸ್ಗಳನ್ನ ಗ್ರ್ಯಾಬ್ ಮಾಡಿದರೆ ಅದು ಲೋಕಸಭೆಗೆ ಕೂಡ ಅನುಕೂಲ ಆಗುತ್ತೆ ಅನ್ನೋದು ಅವರ ಲೆಕ್ಕಾಚಾರ. ಅವ್ರದ್ದೇನಿದ್ರು ಕೂಡ ಟಾರ್ಗೆಟ್ 2024 ಭಾರತೀಯ ಜನತಾ ಪಕ್ಷಕ್ಕೆ. ಇಲ್ಲಿ ಎಷ್ಟೇ ಬಂದರೂ ಕೂಡ ಅವರಿಗೆ ಮೇಲೆ ಒಂದು ಕಡೆ ಒಂದಷ್ಟು ಬ್ಯಾಗಿಗೆ ಒಂದಷ್ಟು ಪ್ಲಸ್ ಆದಂಗೆ, ಏನು ಲಾಟ್ರಿ ಹೊಡೆದಂಗೆ. ಹಾಗಾಗಿ ಹಳೆ ಮೈಸೂರು ಭಾಗದಲ್ಲಿ ಹೆಚ್ಚು ಗಮನ ಹರಿಸಿರುವಂಥದ್ದು. ಈಗ ಸುಮಲತನ ಕರ್ಕೊಂಡು ಬಂದರು, ಸುಮಲತ ಕರ್ಕೊಬರೋದ್ರೆ ಓಟ್ ಬರುತ್ತೆ ಅಲ್ಲ. ಸುಮಲತ ಜಾತಿ ಇಲ್ಲ, ನಾಯ್ಡುಸು ಇಲ್ಲ, ಇಲ್ಲಿಲ್ಲ ಅವ್ರು. ನಾನು ಗೌರ್ತಿ ಭಾವನೆ ನೋಡ್ತಿರ್ಬೋದು. ಆಮೇಲೆ ನಿಮ್ಗೆ ಹಳೆ ಮೈಸೂರು ಭಾಗದಲ್ಲಿ ಬಹಳಷ್ಟು ಜಾತಿ ಇದೆ. ಒಕ್ಕಲಿಗರದ್ದು ಒಂದು ಜಾತಿ ಇದೆ, ಅವ್ನು ನಮ್ಮವನು ಗೌಡ ಅಂತಾರೆ ಇವರು. ಆದ್ರೆ ಲಿಂಗಾಯತ್ ಕಮ್ಯುನಿಟಿಗಳಲ್ಲಿ ಸಣ್ಣ ಸಣ್ಣ ಜಾತಿಗಳಿಲ್ಲ ಇರೋದ್ರಿಂದ ಅವರಿಗೆ ಅನಿವಾರ್ಯವಾಗಿ ಒಕ್ಕಲಿಗರ ಡಾಮಿನೇಷನ್ ಒಪ್ಕೊಳ್ಬೇಕಾಗುತ್ತೆ. ನೀವು ಹಳೆ ಮೈಸೂರು ಭಾಗದಲ್ಲಿ ಒಕ್ಕಲಿಗರ ಡಾಮಿನೇಷನ್ ಸಿಕ್ಕಾಪಟ್ಟೆ ಇದೆ. ಬಹಳಷ್ಟು ತಾಲೂಕುಗಳಲ್ಲಿ ನಿಮಗೆ ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಕೂಡ ಡಿಸೈಡೆಡ್ ಫ್ಯಾಕ್ಟರ್ಸ್ ಒಕ್ಕಲಿಗರು ಸಿಗುತ್ತೆ. ಎಕ್ಸಾಂಪಲ್ ಮೂಡಿಗೆರೆ ತಗೊಳ್ಳಿ, ಮೂಡಿಗೆರೆಯಲ್ಲಿ ಅದು ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ, ಅಲ್ಲಿ ಡಿಸೈಡೆಡ್ ಫ್ಯಾಕ್ಟರ್ ಯಾರು? ಒಕ್ಕಲಿಗರು. ಮತ್ತೆ ಅಲ್ಲಿ ಎಂಎಲ್ಎ ಗೆದ್ದಂತಾರೆ ಯಾರು? ಒಕ್ಕಲಿಗರು ಪರವಾಗಿ ಕೆಲಸ ಮಾಡಬೇಕು, ಒಕ್ಕಲಿಗರು ಹೇಳ್ದಂಗೆ ಕೆಲಸ ಮಾಡಬೇಕು. ಹಾಗಾಗಿ ಈ ಡಾಮಿನೇಷನ್ ಇರ್ತಕ್ಕಂಥದ್ದು. ಪಟೇಲ್, ಒಂದು ವಿಷಯ ಹೇಳ್ತೀನಿ. ಹಿಂದಿನ ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿಯವರು ಅತಿ ಹೆಚ್ಚು ಸ್ಥಾನ ಗೆದ್ದಿದ್ದಾರೆ. ಎಷ್ಟು? 25-28ರಲ್ಲಿ. ಮುಂಬೈನ ಹೆಚ್ಚು ಕಡಿಮೆ ಅವ್ರದ್ದೇ ಸೀಟು ಅಂತ ಇಟ್ಕೊಳ್ಳಿ, ಆಯ್ತು. ಅದು ಸೇರಿದ 26. ಎರಡೇ ಕ್ಷೇತ್ರ ಹಳೆ ಮೈಸೂರಿನ ಹಾಸನ, ಜೆಡಿಎಸ್, ಬೆಂಗಳೂರು ಗ್ರಾಮಾಂತರ ಕಾಂಗ್ರೆಸ್ಗೆ ಹೋಯ್ತು. ಬಿಜೆಪಿಯನ್ನು ಇಲ್ಲಿ ಗೆಲ್ಲ ಕುಳಿದಿರೋ ಎರಡೇ ಸೀಟ್ ಬಾಕಿ, ಬೆಂಗಳೂರು ಗ್ರಾಮಾಂತರ ಹಾಸನ ಅಷ್ಟೇ. ಆದ್ರಿಂದ 2024 ಚುನಾವಣೆಯಲ್ಲಿ ದೃಷ್ಟಿಯಲ್ಲಿ ಇಟ್ಕೊಂಡು ಅವರು ಮಾಡುವಂಥದ್ದು ಏನೂ ಇಲ್ಲ. ಅವರಿಗೆ ವಿಧಾನಸಭೆ ಚುನಾವಣೆ ಗೆಲ್ಲಬೇಕಷ್ಟೇ ಈಗ ಹಳೆ ಮೈಸೂರು ಮುಖಾಂತರ. ಯಾಕೆಂದ್ರೆ ಎಲ್ಲ ಕ್ಷೇತ್ರಗಳಿಂದ ಗೆದ್ದಿದ್ದಾರೆ. ಕೋಲಾರನ ಗೆದ್ರು ಅವರು. ಹೌದು ಸರ್, ಈ ಬಾರಿ ಸರ್ ಅತಂತ್ರ ಸೃಷ್ಟಿ ಆಗ್ಬೇಕು. ಬಿಜೆಪಿಯ ಪ್ಲಾನ್ ಬಿನ ಪ್ಲಾನ್ ಎ ಆಗ್ಬೇಕು. ಪ್ಲಾನ್ ಎ ಏನೋ ಸರ್ಕಾರ ರಚನೆ, ಪ್ಲಾನ್ ಬಿ ಏನೋ ಅತಂತ್ರ ಆರೋ ಆಗ್ಲಿ, ಕಾಂಗ್ರೆಸ್ ಬರೋದ್ ಬೇಡ, ಆಮೇಲೆ ನೋಡ್ಕೊಳ್ಳೋಣ ಆಪರೇಷನ್ ಇನ್ನೊಂದು ಮತ್ತೊಂದು ಮಾಡೋಣ. ಸರ್, ಅತಂತ್ರ ಸೃಷ್ಟಿ ಮಾಡಬೇಕು ಅಂದ್ರೆ ಹಳೆ ಮೈಸೂರಿನಲ್ಲಿ ಅತಿ ಹೆಚ್ಚು ಮತಗಳನ್ನ ಪಡ್ಕೊಳ್ಳುವಂತ ಅನಿವಾರ್ಯತೆ ಜೆಡಿಎಸ್ ಕಾಂಗ್ರೆಸ್ಗಿಂತ ಜಾಸ್ತಿ ಬಿಜೆಪಿಗಿದೆ ಅಂತ ವಿಶ್ಲೇಷಣೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ಕೇಳ್ತಿದ್ದೀನಿ. ಈಗ ಹಳೆ ಮೈಸೂರು ಭಾಗದಲ್ಲಿ ಬಿಜೆಪಿ ಅವರಿಗೆ ಪ್ರಾಬಲ್ಯ ಇರೋದ್ರಲ್ಲಿ ಬೆಂಗಳೂರು ಸಿಟಿ ಒಂದು ಬಿಟ್ಬಿಡಿ. ಬೆಂಗಳೂರು ಸಿಟಿ ಹಳೆ ಮೈಸೂರಿನ ಭಾಗ ಆದ್ರೆ ಸಿಟಿ ತರದಲ್ಲಿ ಓಟ್ ಹಾಕ್ತಾರೆ. ರಾಜಧಾನಿ ಅಂತ ರಾಜಧಾನಿ ಬೇರೆ ತರದಲ್ಲಿ ಇಲ್ಲಿ ವೋಟಿಂಗ್ ಪ್ಯಾಟರ್ನ್ ಬೇರೆ. ಇಲ್ಲಿ ಜಾಸ್ತಿ ಅಪ್ಸೆಟ್ಗಳು ಆಗೋದು ನನಗೆ ಅನ್ಸಲ್ಲ. ಬೇರೆ ಅಷ್ಟೇ ಇರುತ್ತೆ. ಇವತ್ತು 15-12 ಒಂದಿದ್ದಾರೆ ಸರ್, 28ರಲ್ಲಿ ಒಂದೆರಡು ಸೀಟ್ ಆ ಕಡೆ ಈಕಡೆ ಆಗ್ಬಿಡುತ್ತೆ. ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ. ಆಮೇಲೆ ಮೈಸೂರು ಸಿಟಿಯಲ್ಲಿ ಟ್ರಯಾಂಗುಲರ್ ಫೈಟ್ ಇದೆ, ಯಾಕಂದ್ರೆ ಬಿಜೆಪಿ ಸಿಟಿಯಲ್ಲಿ ಸ್ಟ್ರಾಂಗ್ ಆಗಿದೆ. ಅದು ಬಿಟ್ಟರೆ ಇನ್ನು ಬೇರೆ ಕಡೆ ಏನು ಜಾಸ್ತಿ ಇಲ್ಲ ಅವರು. ಈ ತುಮಕೂರು ಹಳೆ ಮೈಸೂರು ಭಾಗ, ತುಮಕೂರಿನಲ್ಲಿ ಟ್ರಯಾಂಗುಲರ್ ಫೈಟ್ ಇದೆ. ಬಿಜೆಪಿ ಕಾಂಗ್ರೆಸ್ ಜೆಡಿಎಸ್ ಮೂರು ಜನರದ್ದು ಸಮಬಲದ ಪೈಪೋಟಿ ಹೆಚ್ಚು ಕಡಿಮೆ ಎಲ್ಲ ಕ್ಷೇತ್ರಗಳಲ್ಲಿ. ಈಗ ಬಿಜೆಪಿಯವರು ಜಾಸ್ತಿ ಓಟ್ಗಳನ್ನು ತಗೋಬಿಟ್ರೆ, ಜೆಡಿಎಸ್ಗೆ ಜಾಸ್ತಿ ಸೀಟ್ ಬಂದ್ರೆ, ಅದರಿಂದ ಬಿಜೆಪಿಗೆ ಅವರೇನು ಗೆಲ್ಲ ಅವಶ್ಯಕತೆ ಇಲ್ಲ. ಈ ಕಾಂಗ್ರೆಸ್ ಓಟ್ಗಳನ್ನ ತಗೋಬಿಟ್ರೆ ಕಾಂಗ್ರೆಸ್ ನಂಬರ್ ಕಡಿಮೆ ಆಗ್ತಾ ಹೋಗುತ್ತೆ, ಜೆಡಿಎಸ್ ಸೀಟ್ಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಜೆಡಿಎಸ್ ಸೀಟ್ ಜಾಸ್ತಿ ಆದ್ರೆ ಏನಾಗುತ್ತೆ? ಹಂಗ ಸಿಂಗ್ಲಿ ಆಗ್ಬಿಡ್ತಾನೆ ಕಾಂಗ್ರೆಸ್ ಸೀಟ್ ಕಡಿಮೆ ಆದ್ರೆ. ಫೈನಲಿ ಅದ್ರ ನೇರ ಲಾಭ ಸಿಗೋದು ಬಿಜೆಪಿಗೆ. ಆದ್ರಿಂದ ಅವರು ಆ ತಂತ್ರವನ್ನು ಹಳೆ ಮೈಸೂರಲ್ಲಿ ಮಾಡಿರ್ಬೋದು. ಯಾಕಂದ್ರೆ ಹಳೆ ಮೈಸೂರಿನಲ್ಲಿ ಲಿಂಗಾಯತ್ ಇದ್ದಾರೆ, ಸಪೋರ್ಟ್ ಲಿಂಗಾಯತರು ಕಾಂಗ್ರೆಸ್ಗೆ ಓಟಕ್ಕೆ ಬಂದು ಬಿಜೆಪಿ ಹಾಕ್ಬಿಟ್ರು. ಈ ಜೆಡಿಎಸ್ ಸೀಟ್ಗಳು ಜಾಸ್ತಿ ಆಗ್ತಾ ಹೋಯ್ತು, ಲಾಭ ಯಾರಿಗೆ? ಬಿಜೆಪಿಗೆ. ಬಿಜೆಪಿಗೆ ಇಲ್ಲಿ ಕಾಂಗ್ರೆಸ್ ಅವರು ಸೋತರೆ. ಕಾಂಗ್ರೆಸ್ ಅವರಿಗೆ ಅದು ಗೊತ್ತು, ಹಳೆ ಮೈಸೂರಿನಲ್ಲಿ ಗೆಲ್ಲಬೇಕು ಅಂತ ಅವ್ರು ಹೊರಟಿದ್ದಾರೆ. ಈ ನೋಡಿ, ವಿರೋಧದಲ್ಲಿ ಸಿದ್ದರಾಮಯ್ಯ ವಿರುದ್ಧ ನಿಂತಿದ್ದಾರನ್ನ ಕುರುಮಣ್ಣ, ಸೋಮಣ್ಣ ಲಿಂಗಾಯತರಲ್ಲ ಅವರು, ಅವ್ರು ತೊಡ ನಿಲ್ಲಿಸಿದಾರಲ್ಲ ತೊಡಗಿ. ಉದ್ದೇಶ ಏನು ಅಂತ ನಿಮ್ಗೆ ಗೊತ್ತಾಗ್ಬಿಡ್ತಿದ್ರಲ್ಲೇ. ಅದೇ ರೀತಿ ಕನಕಪುರದಲ್ಲೂ, ಕನಕಪುರದಲ್ಲಿ ಅಶೋಕ್ ಹೋಗಿದ್ದಾರೆ. ನಮ್ಮ ಪ್ರತಿನಿಧಿ ಹೆಬ್ಬಕ್ಕ ತಿಮ್ಮೇಗೌಡ ಲೈವ್ ಸಂಪರ್ಕದಲ್ಲಿದ್ದಾರೆ. ಈ ಹಳೆ ಮೈಸೂರು ಭಾಗದಲ್ಲಿ ಗ್ರೌಂಡ್ ವರ್ಕ್ ಮಾಡಿದ್ದಾರೆ, ಹೀಗಾಗಿ ಯಾವೆಲ್ಲ ಫ್ಯಾಕ್ಟರ್ಗಳು ಯಾವ ರೀತಿ ವರ್ಕ್ ಆಗುವ ಸಾಧ್ಯತೆ ಇದೆ ತಿಮ್ಮೇಗೌಡ? ಈ ಹಳೆ ಮೈಸೂರು ಭಾಗದಲ್ಲಿ ಹೊಸ ಮತದಾನದ ಪ್ಯಾಟರ್ನ್ ಏನಾದರೂ ಸೆಟ್ ಆಗಿರೋದು ಕಾಣಕ್ಕೆ ಸಿಗ್ತಾ ಇದೆಯಾ? ಆಗಿದ್ರೆ ಯಾವ ಕಾರಣಕ್ಕೆ ಅಂತ ಹೇಳಿ.
ಅಂತ ಬಹಳ ಮುಖ್ಯವಾಗಿ ಹೊಸ ಮತದಾನದ ಫ್ಯಾಕ್ಟರ್ ಅಂದ್ರೆ ಈ ಬಾರಿ ಬಿಜೆಪಿ ಹಳೆ ಮೈಸೂರು ಭಾಗದಲ್ಲಿ ತನ್ನ ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಿರುವಂತದ್ದೇ ಒಂದು ರೀತಿ ಗಮನಾರ್ಹವಾದಂತ ವಿಚಾರ ಹೀಗಾಗಿ ಹಳೆ ಮೈಸೂರು ಭಾಗದಲ್ಲಿ ಈ ಬಾರಿ ಬಿಜೆಪಿ ಖಾತೆಯನ್ನು ತೆರಬೇಕು ಅದರಲ್ಲೂ ಕೂಡ ತನ್ನ ಪ್ರಾಬಲ್ಯವನ್ನು ಸಾಧಿಸಬೇಕು ಅನ್ನುವಂತ ನಿಟ್ಟಲ್ಲಿ ಒಂದಕಡೆಯಾಗಿ ಮೀಸಲಾತಿ ಅಸ್ತ್ರ ಮತ್ತೊಂದಕಡೆಗೆ ಹೊಸಮುಖಗಳಿಗೆ ಮಣೆ ಹಾಕಿದೆ ಈ ನಡುವೆ ತನ್ನ ಭದ್ರಕೋಟೆಯನ್ನು ರಕ್ಷಣೆ ಮಾಡಿಕೊಳ್ಳಬೇಕು ಅನ್ನುವಂತ ನಿಟ್ಟಲ್ಲಿ ತನ್ನ ಇಳಿ ವಯಸ್ಸಿನಲ್ಲೂ ಕೂಡ ಮಾಜಿ ಪ್ರಧಾನಿ ಹಾಗೂ ಜೆಡಿಎಸ್ ವರಿಷ್ಠ ಎಚ್ಡಿ ದೇವೇಗೌಡರು ಏನು ಅಖಾಡಕ್ಕೆ ಧುಮುಕಿದ್ದಾರೆ ಈ ನಡುವೆ ಕಾಂಗ್ರೆಸ್ ಅಂದ್ರೆ ಹಳೆ ಮೈಸೂರು ಭಾಗದಲ್ಲಿ ಏನು ಈ ಹಿಂದೆ ಪ್ರಾಬಲ್ಯ ಸಾಧಿಸುತ್ತಿರತಕ್ಕಂತ ಕಾಂಗ್ರೆಸ್ ಅನ್ನ ಮತ್ತೊಮ್ಮೆ ಏನು ಪ್ರಾಬಲ್ಯ ಸಾಧಿಸಬೇಕು ಮತ್ತೆ ಅಧಿಕಾರಕ್ಕೆ ಬರಬೇಕು ಹಳೆ ಮೈಸೂರು ಭಾಗದಲ್ಲಿ ಅತಿ ಹೆಚ್ಚು ಸ್ಥಾನವನ್ನ ಪಡೆದ್ರೆ ಮಾತ್ರ ಅಧಿಕಾರಕ್ಕೆ ಬರೋದಕ್ಕೆ ಸಾಧ್ಯ ಅನ್ನುವಂತ ಒಂದು ಲೆಕ್ಕಾಚಾರ ಮತ್ತೆ ಲೆಕ್ಕಾಚಾರ ಕಾಂಗ್ರೆಸ್ ಮತ್ತೆ ಬಿಜೆಪಿಗೆ ಇರ್ತಕ್ಕಂಥದ್ದು ಹೀಗಾಗಿ ಹಳೆ ಮೈಸೂರು ಭಾಗದಲ್ಲಿ ಒಂದ್ಕಡೆಯಾಗಿ ಕೆಪಿಸಿಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅವರು ನನಗೆ ಒಮ್ಮೆ ಪೆನ್ ಅನ್ನ ಕೊಡಿ ಸೈನ್ ಹಾಕುವಂತ ಅಧಿಕಾರವನ್ನ ಕೊಡಿ ಅನ್ನುವಂತ ನಿಟ್ಟಿನಲ್ಲಿ ಪರೋಕ್ಷವಾಗಿ ನಾನು ಮುಂದಿನ ಸಿಎಂ ಅನ್ನುವಂತ ಒಂದು ಅಸ್ತ್ರವನ್ನ ಪ್ರಯೋಗ ಮಾಡ್ತಾ ಇದ್ರೆ ಮತ್ತೊಂದ್ ಕಡೆಗೆ ಅಹಿಂದ ಮತಗಳು ಸೇರಿದಂತೆ ತನ್ನ ಪ್ರಾಬಲ್ಯ ತಮ್ಮ ಹಿಡಿತವನ್ನ ಏನು ಮುಂದುವರಿಸಬೇಕು ಅನ್ನುವಂತ ಸಿದ್ದರಾಮಯ್ಯ ಅವರು ಕೂಡ ತನ್ನದೇ ಆದಂತ ಒಂದು ಲೆಕ್ಕಾಚಾರದಲ್ಲಿ ತನ್ನ ಬೆಂಬಲಿಗರಿಗೆ ಹೆಚ್ಚಿನ ಒಂದು ಟಿಕೆಟ್ ಅನ್ನ ಕೊಡಿಸಿದ್ದಾರೆ ಇದು ಒಂದ್ ಕಡೆ ಆದ್ರೆ ಇನ್ನ ಮಾಜಿ ಮುಖ್ಯಮಂತ್ರಿ ಹಾಗೂ ಜೆಡಿಎಸ್ ನಾಯಕ ಎಚ್ ಡಿ ಕುಮಾರಸ್ವಾಮಿ ಅವರು ಕೂಡ ಪ್ರತ್ಯೇಕವಾಗಿ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದಾರೆ ಇದು ಈ ಮೂರು ಪಕ್ಷಗಳು ಕೂಡ ಅಂದ್ರೆ ಒಂದ್ ಕಡೆಯಾಗಿ ಕಾಂಗ್ರೆಸ್ ಬಿಜೆಪಿ ಈ ಹಿಂದಿಂದಲೂ ಕೂಡ ಸಮಬಲದ ಪೈಪೋಟಿಯನ್ನ ಕಾಯ್ದುಕೊಂಡು ಬಂದಿದ್ರೆ ಈ ಬಾರಿ ಬಿಜೆಪಿ ಸ್ಥಾನವನ್ನ ಅಂದ್ರೆ ಕನಿಷ್ಠ ಸ್ಥಾನಗಳನ್ನ ಗೆಲ್ಲಬೇಕು ಅನ್ನುವಂತ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿದೆ ಆದ್ರೆ ಈ ಹಿಂದಿಂದಲೂ ಕೂಡ ನೋಡ್ತಾ ಬಂದ್ರೆ ಎಲ್ಲೊಂದ್ ಕಡೆಯಾಗಿ ಬಿಜೆಪಿ ಅಂದ್ರೆ ಹಳೆ ಮೈಸೂರು ಭಾಗದಲ್ಲಿ ಮತ ವಿಭಜನೆ ಆದಷ್ಟು ಕೂಡ ಜೆಡಿಎಸ್ ಗೆ ಅನುಕೂಲ ನೋಡಿ ಈ ಹಿಂದೆ ಕೆ ಎಸ್ ಪುಟ್ಟಣ್ಣಯ್ಯನವರು ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಏನು ಕಣಕ್ಕಿಳಿದ್ರು ಇದೇ ಪುಟ್ಟರಾಜು ಮತ್ತೆ ಇದೇ ಚೆಲುವರಾಯಸ್ವಾಮಿ ಅವರು ಕೂಡ ಕಣಕ್ಕಿಳಿದ್ರು ಅವಾಗ ಗೆದ್ದಿದ್ದು ಜೆಡಿಎಸ್ ಹೀಗೆ ಹಳೆ ಮೈಸೂರು ಭಾಗದಲ್ಲಿ ಮತ ವಿಭಜನೆ ಆದಷ್ಟು ಕೂಡ ಜೆಡಿಎಸ್ ಗೆ ಪ್ಲಸ್ ಪಾಯಿಂಟ್ ಈ ಬಾರಿಯೂ ಕೂಡ ಬಿಜೆಪಿ ಅಭ್ಯರ್ಥಿಗಳು ಕಣಕ್ಕಿಳಿದಿರುವಂತದ್ದು ಮತ್ತೊಂದ್ ಕಡೆಯಾಗಿ ಏನು ಕೇಂದ್ರ ಬಿಜೆಪಿ ನಾಯಕರ ರ್ಯಾಲಿಗಳು ಇದಾವೆಲ್ಲ ಅವು ಎಲ್ಲ ಒಂದ್ ಕಡೆಗೆ ಒಂದಷ್ಟು ಮತಗಳನ್ನ ಏನಾದ್ರೂ ಡಿವೈಡ್ ಮಾಡುತ್ತಾ ಅನ್ನುವಂತ ಒಂದು ಲೆಕ್ಕಾಚಾರ ಮತ್ತೆ ಚರ್ಚೆ ಇದೀಗ ಹಳೆ ಮೈಸೂರು ಭಾಗದಲ್ಲಿ ಕೇಳಿ ಬರ್ತಾ ಇರ್ತಕ್ಕಂಥದ್ದು ಸೊ ಇದು ಒಂದ್ ಕಡೆ ಆದ್ರೆ ಮತ್ತೊಂದ್ ಕಡೆಯಾಗಿ ಈ ಬಾರಿ ಶತಾಯಗತ ಅಧಿಕಾರಕ್ಕೆ ಬರಲೇಬೇಕು ಅನ್ನುವಂತ ನಿಟ್ಟಲ್ಲಿ ಡಿ ಕೆ ಶಿವಕುಮಾರ್ ಮತ್ತೆ ಎಚ್ ಡಿ ಕುಮಾರಸ್ವಾಮಿ ಅವ್ರ ನಡುವೆ ಒಂದ್ ರೀತಿ ಕೋಲ್ಡ್ ವಾರ್ ನಡೀತಾ ಇದೆ ಮತ್ತೊಂದ್ ಕಡೆಯಾಗಿ ಏನು ಆ ಒಕ್ಕಲಿಗರ ಸಾಂಪ್ರದಾಯಿಕ ಒಕ್ಕಲಿಗ ಮತಗಳಿದ್ದಾವಲ್ಲ ಅವನ್ನ ಹೇಗಾದ್ರೂ ಮಾಡಿ ತನ್ನ ತೆಕ್ಕೆ ತೆಗೆದುಕೊಳ್ಬೇಕು ಅನ್ನುವಂತ ನಿಟ್ಟಲ್ಲಿ ಡಿ ಕೆ ಶಿವಕುಮಾರ್ ಪ್ರಯತ್ನವನ್ನ ಪಡ್ತಾ ಇದ್ದಾರೆ ಇತ್ತ ಸಿದ್ದರಾಮಯ್ಯನವರು ಕೂಡ ಒಕ್ಕಲಿಗ ಮತ ವಿಭಜನೆ ಆದಷ್ಟು ಕೂಡ ಕಾಂಗ್ರೆಸ್ಗೆ ಲಾಭ ಅನ್ನುವಂತ ಲೆಕ್ಕಾಚಾರದಲ್ಲಿ ತನ್ನದೇ ಆದಂತ ಒಂದು ಸ್ಟ್ರಾಟಜಿಯನ್ನು ರೂಪಿಸಿಕೊಳ್ಳೋದ್ರ ಮುಖಾಂತರ ಏನು ಅವರು ಕೂಡ ಹಳೆ ಮೈಸೂರು ಭಾಗದಲ್ಲಿ ಹೆಚ್ಚಿನ ಒತ್ತನ್ನ ಕೊಡ್ತಾ ಇದ್ದಾರೆ ಇನ್ನ ದೇವೇಗೌಡರು ಮತ್ತೆ ಎಚ್ ಡಿ ಕುಮಾರಸ್ವಾಮಿ ಅವರು ನಾನು ಈಗಾಗಲೇ ಹೇಳದಂತೆ ತನ್ನ ಸಾಂಪ್ರದಾಯಿಕ ಮತಗಳನ್ನ ಏನಿದಾವಲ್ಲ ಅವನ್ನ ಹಿಡಿದಿಟ್ಕೊಳ್ಳಲೇಬೇಕು ಅನ್ನುವಂತ ಲೆಕ್ಕಾಚಾರದಲ್ಲಿಯೇ ಇವತ್ತು ಕೂಡ ನೋಡಿ ಹಳೆ ಮೈಸೂರು ಭಾಗವನ್ನೇ ಟಾರ್ಗೆಟ್ ಮಾಡ್ಕೊಂಡು ಏನು ಎಚ್ ಡಿ ದೇವೇಗೌಡರು ಈ ಹಿಂದಿಯಿಂದ ಏನು 40 ವಿಧಾನಸಭಾ ಕ್ಷೇತ್ರಗಳಲ್ಲಿ ರ್ಯಾಲಿಯನ್ನ ಮಾಡಿದ್ರಲ್ಲ ರೋಡ್ ಶೋ ಮತ್ತೆ ಪ್ರಚಾರ ಸಭೆಗಳನ್ನ ಅವೆಲ್ಲವೂ ಕೂಡ ಹಳೆ ಮೈಸೂರು ಭಾಗದಲ್ಲೇ ಮಾಡಿದ್ದು ಅದರಲ್ಲೂ ಕೂಡ ತುಂಬಾ ಪ್ರತಿಷ್ಠೆ ಮತ್ತೆ ತಮ್ಮ ಕುಟುಂಬದ ಸದಸ್ಯರು ಪ್ರತಿನಿಧಿಸುವಂತ ಕ್ಷೇತ್ರಗಳಲ್ಲಿ ಸುಮಾರು 4-5 ಬಾರಿ ಹೋದ್ರು ರಾಮನಗರ ಚನ್ನಪಟ್ಟಣಕ್ಕೆ ಈವರೆಗೂ ಕೂಡ 6 ಬಾರಿ ರ್ಯಾಲಿಯನ್ನು ಮಾಡಿದ್ರು ಚುನಾವಣೆ ಘೋಷಣೆ ಆದ್ಮೇಲೆ ದೇವೇಗೌಡರು ಸೊ ಹೀಗಾಗಿ ಎಲ್ಲೋ ಒಂದ್ ಕಡೆಯಾಗಿ ಏನು ಈ ಕಾಂಗ್ರೆಸ್ ಮತ್ತೆ ಜೆಡಿಎಸ್ ಒಂದ್ ರೀತಿ ಹಳೆ ಮೈಸೂರು ಭಾಗವನ್ನ ತಿಕ್ಕೆಗೆ ತೆಗೆದುಕೊಳ್ಬೇಕು ಅನ್ನುವಂತ ನಿಟ್ಟಲ್ಲಿ ಕಸರತ್ತನ್ನ ನಡೆಸ್ತಾ ಇದ್ರೆ ಇತ್ತ ಬಿಜೆಪಿ ಕನಿಷ್ಠ ಸ್ಥಾನಗಳನ್ನ ಗೆಲ್ಲಬೇಕು ಅನ್ನುವಂತ ನಿಟ್ಟಲ್ಲಿ ಒಂದ್ ರೀತಿ ತಂತ್ರಗಾರಿಕೆಯನ್ನು ರೂಪಿಸಿರ್ತಕ್ಕಂಥದ್ದು ಅದು ಎಷ್ಟರ ಮಟ್ಟಿಗೆ ಫಲಪ್ರದವಾಗುತ್ತೆ ಅನ್ನೋದನ್ನ 10ನೇ ತಾರೀಕು ನಡೆಯುವಂತ ಒಂದು ಮತದಾನ ಬಳಿಕ ಕಾದ್ ನೋಡಬೇಕಾಗಿದೆ. ಸ್ಮಿತಾ ಧನ್ಯವಾದ ತಿಮ್ಮೇಗೌಡ ಮಾಹಿತಿಗಾಗಿ. ಇನ್ನು ಅಲ್ಲಿಗೆ ಒಂದು ಎಂ ಫ್ಯಾಕ್ಟರ್ ಅಂದ್ರೆ ಮೈಸೂರು ಫ್ಯಾಕ್ಟರ್ ನಿಂದ ಮತ್ತೊಂದು ಎಂ ಫ್ಯಾಕ್ಟರ್ ಕಡೆಗೆ ತಿರುಗಿ ನೋಡೋ ಸಮಯ ಮೋದಿ ಫ್ಯಾಕ್ಟರ್. ಈ ಮೋದಿ ಫ್ಯಾಕ್ಟರ್ ನ ಹೆಚ್ಚಿನ ಪರಿಣಾಮ ರಾಜ್ಯ ಚುನಾವಣೆಯಲ್ಲಿ ಬೀರಬಾರದು ಅನ್ನೋ ಉದ್ದೇಶದಿಂದ ಸತತ ಪ್ರಯತ್ನ ಮಾಡಿತ್ತು ಕಾಂಗ್ರೆಸ್. ಬಟ್ ಆ ಪ್ರಯತ್ನ ಯಶಸ್ವಿ ಆಗೋ ಹಂತದಲ್ಲಿ ಕಾಂಗ್ರೆಸ್ ಎಡವು ಬಿಡ್ತಾ ಅನ್ನೋದು. ಇನ್ ಕೇಸ್ ಮೋದಿ ಫ್ಯಾಕ್ಟರ್ ಅನ್ನೋದು ಪರಿಣಾಮ ಬೀರ್ತಾ ಇದ್ರೆ ಎಷ್ಟರ ಮಟ್ಟಿಗೆ ಮತ ಪರಿವರ್ತನೆ ಆಗುವ ಹಂತಕ್ಕೆ ಹೋಗುತ್ತೆ ಅದು, ಆ ಬಗ್ಗೆ ಕೂಡ ಚರ್ಚೆ ಮಾಡೋದು ಬಾಕಿ ಇದೆ. ಚಿಕ್ಕ ಬ್ರೇಕ್ ನ ಸಮಯ, ಬ್ರೇಕ್ ನ ನಂತರ ಚರ್ಚೆ ಮುಂದುವರಿಯುತ್ತೆ.